ನನಗೂ ಒಂದು ಮನಸಿದೆ ಅದರಲ್ಲಿ ಏನಿದೆ ಏನಿಲ್ಲ ಅಂತ ಯಾರ್ಗೂ ಅರ್ಥ ಆಗಲಿಲ್ಲ ಅವರವರು ಅವರಿಗೆ ಮುಖ್ಯ ಆಗ್ಬಿಟ್ರು ಅಷ್ಟೇ ಕೀಳ್ ಗೊಂಬೆ ತರ ಆಗಿದೇನೆ ನಿಮಗೆ ಏನು ಇಷ್ಟ ಹೇಳು ಪುಟ್ಟ ಅಮ್ಮನವರು ಹರಕೆ ಆಯ್ತು ಕರ್ಕೊಂಡು ಹೋಗ್ತೀನಿ ಹರಕೆ ತೀರದ ಮೇಲೆ ಮದುವೆ ಅಂತಂದಿದ್ದೆ ಆದರೆ ಅಮ್ಮನವ್ರ ಇಚ್ಛೆ ನೋಡು ಹರಕೆ ತೀರಕ್ಕಿಂತ ಮುಂಚೆನೆ ನಿಶ್ಚಿತಾರ್ಥ ಮದುವೆ ಎಲ್ಲ ಆಗೋಗ್ತಿದೆ ನಾನು ನಿನಗೆ ಅರ್ಥ ಆಗಲ್ಲ ಬಿಡು ನಿನ್ನ ಬಗ್ಗೆ ನನಗೆ ತುಂಬ ಕನಸುಗಳಿದೆ ನಿನ್ನ ಕನಸನ್ನ ನನಸು ಮಾಡೋದು ಒಂದು ಕನಸು ನನಗೆ ಮಾತು ಕೊಡ್ತೀನಿ ನಿನ್ನ ಕನಸನ್ನ ನನಸು ಮಾಡ್ತೀನಿ ಊಟನೂ ಇಲ್ಲ ತಿಂಡಿನೂ ಇಲ್ಲ ಮಲ ಮೂತ್ರ ವಿಸರ್ಜನೂ ಇಲ್ಲ ಅಂದ್ರೆ ಹೇಗಪ್ಪ ಜೀವನ ಕಷ್ಟ ಆಗ್ಬಿಡುತ್ತೆ ಏನು ಸಾಯಲಿ ನಾನು ಒಂಬತ್ತು ಲೀಟ್ರು ಸ್ಟಾಕ್ ಆಗ್ಬಿಟ್ಟಿದೆ ಒಳಗೆ ಪ್ಲೀಸ್ ಬಿಟ್ಬಿಟ್ರು ಹೋಗಿ ಕಟ್ಬಿಚ್ಚು ಹಾಳಾಗೋಗ್ಲಿ ಇಲ್ಲೇ ಮಾಡ್ಕೊಂಬಿಟ್ರ ನಮಗ್ ಕರ್ಮ ಆಗ್ತದ ಆಮೇಲೆ ನೋಡು ಆದ್ರೆ ಕಮಕ್ಕಿಮಕ್ ಅಂದ್ರೆ ಇಲ್ಲೇ ಸಾಯಿಸ್ಬಿಡ್ತೀವಿ ದಣಿಗಳು ಹೇಳಿದಾರೆ ಇಲ್ಲಪ್ಪ ನನಗೂ ಮುದ್ದು ಮುದ್ದಾದ ಉದ್ದು ಮುಖದ ಹೆಂಡತಿ ಮುದ್ದೆ ತರ ಇರೋ ಮಗ ಇದ್ದಾನೆ ನನಗೂ ಸಾಯೋ ಆಸೆ ಇಲ್ಲಪ್ಪ ಅರ್ಜೆಂಟು ಅರ್ಜೆಂಟು ಜಾಗ ತೋರಿಸಿ ಚಪ್ಪಲಿ ಕೊಡ್ರಪ್ಪ ಇಷ್ಟೊತ್ತಾರು ಬರಲೇ ಇಲ್ವಲ್ಲೋ ಬಾ ನೋಡೋಣ ಓದ್ಬಿಡಿ ಶ್ರೀಧರ್ ತಂತ್ರಿ ಲಗ್ನ ಪತ್ರಿಕೆನ ವಿಕೃತಿ ನಾಮ ಸಂವತ್ಸರ ಉತ್ತರಾಯಣ ಶಶಿರಥೋ ಮಾಘಮಾಸ ಶುಕ್ಲ ಪಕ್ಷ ಸ್ವಲ್ಪ ನಿಲ್ಸು ಶ್ರೀಧರ್ ತಂತ್ರಿ ನನ್ನ ಮನೆಯಲ್ಲಿ ಏನ್ ನಡೀತಿದೆ ಅನ್ನೋದು ನನಗೆ ಗೊತ್ತಾಗಿಲ್ಲ ಅಯ್ಯೋ ದೇವಿಗೂ ಸುಚೇಂದ್ರಗೂ ನಿಶ್ಚಿತಾರ್ಥ ಏನಾಗಿದೆ ಭಾವ ನಿಮ್ಗೆ ಸುಚೇಂದ್ರನಿಗೂ ದೇವಿಗೂ ನಿಶ್ಚಿತಾರ್ಥ ಅಂತ ಯಾರು ಹೇಳಿದ್ದು ನಿಮ್ಗೆ ಎಲ್ಲ ಇಲ್ಲಿ ಬಂದು ಸೇರ್ಕೊಂಡು ತಮಾಷೆ ಮಾಡ್ತಿದ್ದೀರಾ ತಮಾಷೆ ಮಾಡ್ತಾ ಇರೋದು ನೀನು ಸದಾಶಿವ ಅವತ್ತು ಹೇಳಿರ್ಲಿಲ್ವಾ ನೀನು ಇಲ್ಲ ದೇವಿ ಮದುವೆಗೆ ನಾನು ಸಿದ್ಧ ಅಂತ ಹೇಳಿದೆ ಆವತ್ತು ನೀನು ಏನಂದೆ ದೇವಿ ಮದುವೆ ಆಗಲಿ ಅಂದೆ ನಾನು ಆಗಲಿ ನಿನ್ನ ಮಗನ ನಿಶ್ಚಿತಾರ್ಥ ಅಂತ ನೀನಂದೆ ಆಗ್ಲಿ ಅಂತ ನಾನು ಅಂದೆ ನಿಶ್ಚಿತಾರ್ಥ ಯಾವಾಗಿಟ್ಕೊಳ್ಳೋಣ ಅಂತ ನೀನಂದೆ ಅವರವರ ಅನುಕೂಲ ಅಂತ ನಾನು ಅಂದೆ ಅದರ ಹೊರತಾಗಿ ಸುಚೀಂದ್ರನಿಗೂ ದೇವಿಗೂ ನಿಶ್ಚಿತಾರ್ಥ ಮದುವೆ ಅಂತ ನಾನು ಎಲ್ಲೂ ಹೇಳಿಲ್ಲ ಕೇಶವನಾಥ ಆಟ ಆಡ್ಬೇಡ ಸದಾಶಿವ ಊರ್ನವ್ರ ಮುಂದೆ ಮರ್ಯಾದೆ ಹೊರಟು ಹೋಗುತ್ತೆ ನಂದು ಸುಚೀಂದ್ರ ದೇವಿ ಮದುವೆ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ ಎದ್ದು ಹೋಗಲೇ ಬೇಡ ಭಾವ ಜೇನುಗೂಡಿಗೆ ಕಲ್ಲೊಡೆಯೋ ಕೆಲಸ ಮಾಡ್ತಿದ್ದೀರಿ ನಿನ್ನೆವರೆಗೂ ನಿಶ್ಚಿತಾರ್ಥ ಅಂತ ಹೇಳ್ತಿದ್ರಲ್ಲ ನೀವೇ ಕೇಶವನಾಥನಿಗೆ ಬುದ್ಧಿ ಕಲಿಸೋದಕ್ಕಷ್ಟೇ ನನ್ನ ಮನಸ್ಸಿನಲ್ಲಿ ನಿಶ್ಚಿತಾರ್ಥ ಸುಚೀಂದ್ರನಿಗೂ ದೇವಿಗೂ ಅಲ್ಲ ಕೊಂದು ಬರ್ತೀನಿ ಮಗನ ತಲೆಬೇಸಿ ಬುದ್ಧಿ ತೋರಿಸಿದ್ರೆ ನೀನೇನು ನನಗೆ ಬುದ್ಧಿ ಕಲಿಸೋದು ಮನಸ್ಸು ಹುಟ್ಟಿ ಸೂಜಿ ಚುಟ್ಟಿ ಬಲಿ ಮಗನೇ ನಿಂದ ಇವತ್ತು ಬಹಿಷ್ಕಾರ ಹಾಕ್ಸಿದ್ದೆ ಕಂಟಿ ಹಾರದ ಕೇಸ್ನ ಸ್ಟ್ರಾಂಗ್ ಮಾಡೋದಕ್ಕೆ ಆ ಪುಟ್ರಾಜನ ಒಳಗೆ ಹಾಕೊಂಡಿದ್ದೆ ತಾಯಿ ಸಮಾಧಿ ಇರೋ ಜಮೀನ ಅಮ್ಮನವ್ರ ಹೆಸರಿನಲ್ಲಿ ನುಂಗ್ ಹಾಕಕ್ ಹೊರಟಿದ್ಯಲ್ಲೋ ನನ್ನ ಹೆಂಡತಿ ಮಕ್ಕಳನ್ನ ಪಂಚಾಯಿತಿ ಕಟ್ಟಕ್ಕೆ ತಂದು ನಿಲ್ಲಿಸ್ದೆ ಇಷ್ಟೆಲ್ಲ ಮಾಡ್ದು ಒಂದು ಸಂಬಂಧ ಬೆಳೆಸೋದಕ್ಕೆ ನನಗೆ ತಲೆ ಕೆಟ್ಟಿದೀಯಾ ಇಲ್ಲ ನಾನು ಎಸ್ ಸದಾಶಿವ ಹುಚ್ಚಿನ ತರ ಮಾತಾಡ್ತಾ ಇದೆಯಲ್ಲೋ ಬಾಯಿ ಮುಚ್ಕೊಂಡು ಸುಮ್ಮನಿದ್ರೆ ಸರಿ ಇನ್ನೂರು ರೂಪಾಯಿ ಎಂಜಿಲ ಆಸೆಗೆ ನಿರಪರಾಧಿನ ತಗೊಂಡೋಗಿದ್ದೆ ಅಪರಾಧಿ ಅನ್ನೋ ನೀನು ನಿನ್ ಮಾತೇನಲ್ಲೇ ಬೋಸುಡಿ ಮಗನೇ ದೇ